ನೋಡ್ಬೇಕು ತಗೋಬೇಕು ಅಂತ ಇಂಪ್ರೆಷನ್ ಆಯ್ತು. ಆದ್ರೆ ನಾವು ಕನ್ನಡ ನೋಡ್ ತಗೋಬೇಕು ಅನ್ನೋದು ನನ್ಗೆ ಖಂಡಿತ ಇತ್ತು. ಹಾಗಾಗಿ ನಾವೇ ಬಟ್ಟೆ ತಗೊಂಡ್ಬಂದು ಹಾಕಿ ಕೈಯಲ್ಲಿ ಮಾಡೇ ನಾವು ತಗೋತಾ ಇದೀವಿ. ಯಾರಾದ್ರೂ ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಬಹುದು, ಗ್ಯಾರಂಟಿಯಾಗಿ ಪರ್ಚೇಸ್ ಮಾಡಬಹುದು. 100% ರಿಸಲ್ಟ್ ಬಂತ. ತೋರಿಸಿ ಸರ್ ಕಾಲರ್ ಪಟ್ಟಿ. ನೀವು ನೋಡ್ತಾ ಇರೋ ಸ್ನೇಹಿತರೆ ಎಷ್ಟು ಗಲೀಜಿದೆ ಅಂತ ಅನ್ಬಿಟ್ಟು. ಸೊ ಈಗ ನಮ್ಮ ಧರಣೇಶ್ ಸರ್ ಅವರೇ ತೋರಿಸ್ತಾ ಇರ್ತಾರೆ. ಸೊ ಇನ್ ಮುಂದೆ ಅರ್ಧ ಗಂಟೆಲಿ ಯಾವ ರೀತಿ, ಈಗ ಅರ್ಧ ಗಂಟೆ ಆಗಿದೆ. ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ಸ್ಟೈನ್ಲೆಸ್ ಸ್ಟೀಲ್ ಬಟ್ಟೆ ಒಗ್ದಿರುತ್ತೆ. ಸೊ ಈಗ ಧರಣೇಶ್ ಸರ್ ಅವ್ರ ಮುಖಾಂತರ ಅವ್ರ ಕೈಲಿ ನಾವು ಬಟ್ಟೆನ ಎತ್ತಿಸ್ತೀವಿ. ಸರ್ ಎತ್ತಿ. ಸೊ ನೀವು ನೋಡ್ತಾ ಇರ್ಬೋದು ಮೊದಲು ಯಾವ ರೀತಿ ಬಟ್ಟೆ ಇತ್ತು ಅಂತ ಅನ್ಬಿಟ್ಟು. ಧರಣೇಶ್ ಸರ್ ಏನ್ ಅನಿಸ್ತಾ ಇದೆ ನಿಮ್ಗೆ? ಪಕ್ಕ ಹೋಗಿದ್ಯಾ? ಜನಕ್ಕೆ ಯಾವ್ದೇ ತರ ಸುಳ್ಳು ಹೇಳ್ಬಾರ್ದು. 100ಕ್ಕೆ 100 ಫಲಿತಾಂಶ ಇದೆಯಾ? 100ಕ್ಕೆ 100 ಫಲಿತಾಂಶ ಇದೆಯಾ? ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈಗ ನೋಡಿ ಧರಣೇಶ್ ಸರ್ ಹೇಳಿದ್ರು ನೋಡಿ ಮೊದಲು ಯಾವ ರೀತಿ ಬಟ್ಟೆ ಇತ್ತು ಅಂತ ನಿಮ್ಗೆ ತೋರಿಸಿದ್ರಿ. ಸೊ ಪಳಪಳ ಅಂತ ಇದೆ ಅನ್ನೋದಕ್ಕೂ ಏನಿಲ್ಲ, ಪಕ್ಕ ಪಳಪಳ. ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಗ್ರಾಹಕರಾದ ಧರಣೇಶ್ ಸರ್ ಅವರು ಅವ್ರನ್ನೇ ಕೇಳೋಣ ಬನ್ನಿ, ಅವ್ರು ಎಲ್ಲಿಂದ ಬಂದಿರ್ತಾರೆ ಅಂತ. ಧರಣೇಶ್ ಸರ್ ಎಲ್ಲಿಂದ ಬಂದಿದ್ದೀರಾ ನೀವು? ಟಿಪ್ಟೂರಿಂದ ಬಂದಿದ್ದೀರಾ? ಟಿಪ್ಟೂರಿಂದ ನಮ್ಮ ಸಾಯಿ ವಿಶ್ವಾಸ್ ಎಂಟರ್ಪ್ರೈಸಸ್ ಮಾಗಡಿಗೆ ಬಂದಿರ್ತೀರಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವ್ರ ಫ್ಯಾಮಿಲಿ ಕೂಡ ಜೊತೆ ಕರ್ಕೊಂಡು ಬಂದಿರ್ತಾರೆ. ಸೊ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ಸ್ಟೈನ್ಲೆಸ್ ಸ್ಟೀಲ್ ನ ತಗೊಳ್ಳೋದಕ್ಕೆ. ಸೊ ಅವ್ರಿಗೆ ರಿಸಲ್ಟ್ಗೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಬನ್ನಿ ಅವ್ರ ಮುಂದೆ ಕಣ್ಮುಂದೆ ಅವ್ರಿಗೆ ರಿಸಲ್ಟ್ ತೋರ್ಸೋಣ. ಸರ್ ಈಗ ನೀವು ಯಾವ್ದೇ ರೀತಿ ಕಾಲರ್ ಪಟ್ಟಿ ಉಜ್ಜಿಲ್ಲ ಅಲ್ವಾ? ತೋರಿಸಿ ಸರ್ ಕಾಲರ್ ಪಟ್ಟಿ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ ಎಷ್ಟು ಗಲೀಜಿದೆ ಅಂತ ಅನ್ಬಿಟ್ಟು. ಸೊ ಈಗ ನಮ್ಮ ಧರಣೇಶ್ ಸರ್ ಅವರೇ ತೋರಿಸ್ತಾ ಇರ್ತಾರೆ. ಸೊ ಇನ್ ಮುಂದೆ ಅರ್ಧ ಗಂಟೆಲಿ ಯಾವ ರೀತಿ ರಿಸಲ್ಟ್ ಇದೆ ಅಂತ ನಮ್ಮ ಧರಣೇಶ್ ಸರ್ ಕೈಲಿ ಹೇಳಿಸ್ತೀನಿ. ಸರ್ ಆ ಬಟ್ಟೆ ಹಾಕಿ ಸರ್. ನೀವು ನೋಡ್ತಾ ಇರ್ಬೋದು ಈಗ ಯಾವ ರೀತಿ ನೀರಿದೆ ಅಂತ. ಇನ್ನು ಅರ್ಧ ಗಂಟೆಲಿ ಯಾವ ರೀತಿ ನೀರಾಗುತ್ತೆ ಅಂತ ತೋರಿಸ್ತೀನಿ. ಹಾಗೆ ಸರ್. ಇನ್ನು ಪ್ಯಾಂಟ್ ಎಲ್ಲ ತಂದಿರಿ, ಪ್ಯಾಂಟ್ ತೋರಿಸಿ ಸರ್. ಹಾಗೆ ನೀವು ನೋಡ್ತಾ ಇರ್ಬೋದು ಧರಣೇಶ್ ಸರ್ ತಿಪ್ಟೂರಿಂದ ಬಂದು ಬಟ್ಟೆ ಕೂಡ ಕೊಳೆ ಹೋಗುತ್ತಾ ಇಲ್ವಾ ಅಂತ ಯಶಿನಾ ವಾಷಿಂಗ್ ಮಿಷಿನ್ಗೆ ಚಾಲೆಂಜ್ ಆಗಿ ಬಂದಿರ್ತಾರೆ. ನೀವು ನೋಡ್ತಾ ಇರ್ಬೋದು ಸರ್. ಹಿಂದೆ ತಿರುಗಿಸಿ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಕೊಳೆ ಇದೆ ಅಂತ. ಹಾಕಿ ಸರ್. ಅದು ಹಾಕಿ ಸರ್. ಇನ್ನೊಂದಿತ್ತಲ್ಲ, ನೀವು ನೋಡ್ತಾ ಇರ್ಬೋದು ಇದು ಕೂಡ ಕಾಲರ್ ಪಟ್ಟಿ ಗಲೀಜಿದೆ. ನೀವು ತೋರಿಸ್ಬೋದು ಅದು. ಹಾಕಿ ಸರ್ ಅದನ್ನು. ಸೊ ಫ್ಯಾಮಿಲಿ ಕೂಡ ಪೂರ್ತಿ ಬಂದು ಯಶಿನಾ ವಾಷಿಂಗ್ ಮಿಷಿನ್ ತಗೊಂಡೋಗೋದಕ್ಕೆ ಅಂತ ಬಂದಿದ್ದಾರೆ ಟಿಪ್ಟೂರಿಂದ. ನಮಸ್ತೆ ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು? ಟಿಪ್ಟೂರ್ ತಾಲೂಕು ಶಂಕರಿಕೊಪ್ಪರಿಂದ ಬಂದಿದ್ದೀರಾ. ಅಮ್ಮ ನೀವು ಬಂದ್ರಿ ವಾಷಿಂಗ್ ಮಿಷಿನ್, ನಿಮ್ಗೆ ಹೇಗೆ ಗೊತ್ತಾಯ್ತು ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ಬಗ್ಗೆ? ನಾವು ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ನಿಮ್ ವಿಡಿಯೋಸ್ ನೋಡಿದ್ವಿ. ಮಸಾಲಾ ಚಾಯ್ ವಿಡಿಯೋದವರು ಮಾಡಿದ್ರು. ಮಸಾಲಾ ಚಾಯ್ ಮೀಡಿಯಾ ಇಂದ ನೋಡಿ ಬಂದಿದ್ರಲ್ಲಮ್ಮ? ನಾವು ಬೇರೆ ಎಲ್ಲ ವಿಡಿಯೋಸ್ ನೋಡಿದೀನಿ, ಹಿಂದೆ ಗ್ರೂಪ್ ನೋಡಿದೀನಿ. ನೀವೇ ನೋಡಿದ್ರಿ ಈಗ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ಒಗ್ದಿರ್ದಿದ್ದು. ಸೊ ಯಾವ್ದೇ ರೀತಿ ನೀವು ಮೊದಲು ಅದೇ ಅಬ್ಜೆಕ್ಷನ್ ಮಾಡಿದ್ದು, ಕಾಲರ್ ಪಟ್ಟಿ ಹೋದ್ರೆ ಮಾತ್ರ ನಾನು ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡ್ತೀನಿ. ಬಟ್ಟೆ ಕೊಳೆ ನಾನ್ ತಂದಿರೋ ಬಟ್ಟೆ ಕೊಳೆ ಹೋದ್ರೆ ಮಾತ್ರ ತಗೋಬೇಕು ಅಂತಾನೆ ನಾನು ಬಂದಿದ್ದು. ಖಂಡಿತ ಹಾಗಾಗಿ ಕೊಳೆ ಹೋಗಿದೆ ನಾವು ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡ್ತಾ ಇದ್ದೀವಿ. ಖಂಡಿತ ನೋಡಿ ಸ್ನೇಹಿತರೆ, ನೀವೇ ಕೇಳಿದ್ರಿ. ನಾವು ಕಸ್ಟಮರ್ ಹತ್ರ ಡೈರೆಕ್ಟ್ ನಾವು ಕೇಳೋದ್ರಿಂದ ಸೊ ಅವ್ರು ನಿಮ್ಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ತಗೊಳ್ಳೋರ್ಗೆ. ಸೊ 100ಕ್ಕೆ 100 ಫಲಿತಾಂಶ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ಕೊಡುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನಾವು ಕೊಟ್ಟಿರುವಂತ ಲಿಂಕ್ ಅಲ್ಲಿ ಕೆಳಗಡೆ ನಂಬರ್ ಇರುತ್ತೆ, ಅದನ್ನ ನೀವು ಸಂಪರ್ಕಿಸಬಹುದು. ಸರ್ ನಿಮ್ಗೆ ಅನಿಸ್ತು ಈಗ ನೋಡಿದ್ರಲ್ಲ ನೀವು? ಪಳಪಳ ಅಂತಿದೆಯಲ್ಲ ಬಟ್ಟೆ, ಪಕ್ಕ ಹೋಗಿದಲ್ವಾ? ನೀವ್ ನೋಡೋಕೆ ತುಂಬಾ ಗಲೀಜಿತ್ತು. ಹೌದು. ನೋಡ್ತಾ ಇರೋ ಸ್ನೇಹಿತರೆ, ಈಗ ಧರಣೇಶ್ ಸರ್ ಅವರೇ ಹೇಳಿದ್ರು. ಸೊ ಅವ್ರ ವಾಷಿಂಗ್ ಮಿಷಿನ್ ಪಕ್ಕ ರಿಸಲ್ಟ್ ಬಂದಿರೋದಕ್ಕೆ. ಸೊ ಅವ್ರ ಅನುಮಾನ ಇತ್ತು ಹೋಗುತ್ತಾ ಇಲ್ವಾ ಅಂತ. 100% ರಿಸಲ್ಟ್ ಬಂದಿದೆ. ಸೊ ಅದಕ್ಕೋಸ್ಕರ ಅವರು 10 kg ಸ್ಟೈನ್ಲೆಸ್ ಸ್ಟೀಲ್ ವಾಷಿಂಗ್ ಮಿಷಿನ್ ನ ಟಿಪ್ಟೂರ್ಗೆ ತಗೊಂಡು ಹೋಗ್ತಾ ಇದ್ದಾರೆ. ನಿಮಗೂ ಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಬಹುದು. ನಮ್ಮ ನಂಬರ್ ಬಂದು 7277788833 ಸರ್. ಶಂಕರ್